ದಟ್ಟವಾದ ಹಸಿರು ಅರಣ್ಯದ ಮಧ್ಯೆ ಬೆಳಗಿನ ಮಂಜು ಇನ್ನೂ ಮರಗಳ ನಡುವೆ ತೇಲುತ್ತಿದ್ದ ಸಮಯ. ಮಣ್ಣಿನಲ್ಲಿ ಬೆಳೆದ ಯುವಕ ಏಕಲವ್ಯ ಎತ್ತರದ ಮರಗಳ ನಡುವೆ ನಿಂತಿದ್ದ. ಕೈಯಲ್ಲಿ ಸರಳ ಮರದ ಬಿಲ್ಲು, ಕಣ್ಣುಗಳಲ್ಲಿ ಆಳವಾದ ಏಕಾಗ್ರತೆ. ಪ್ರಾಣಿಗಳ ಚಲನೆ, ಎಲೆಗಳ ಸದ್ದು, ಗಾಳಿಯ ದಿಕ್ಕು, ಅರಣ್ಯವೇ ಅವನ ಮೊದಲ ಗುರುವಾಗಿತ್ತು. ಅವನು ಒಬ್ಬಂಟಿ, ಆದರೆ ಒಂಟಿತನ ಅವನನ್ನು ದುರ್ಬಲನನ್ನಾಗಿಸಲಿಲ್ಲ. ಅರಣ್ಯದ ಮಧ್ಯೆ ನಿಂತು ಗುರಿಯತ್ತ ದೃಢವಾಗಿ ನೋಡುವ ಕಣ್ಣುಗಳು, ಬಿಲ್ಲು ಎತ್ತಿದ ಕ್ಷಣದಲ್ಲಿ ಕೈಯಲ್ಲಿ ನಡುಕವಿರಲಿಲ್ಲ, ಭಯವಿಲ್ಲ, ಸಂಶಯವಿಲ್ಲ. ಅವನು ಗಾಳಿಯನ್ನೇ ತನ್ನ ಸಂಗಾತಿಯನ್ನಾಗಿಸಿಕೊಂಡಿದ್ದ. ಅವನ ಈ ಪಯಣಕ್ಕೆ ಸಾಕ್ಷಿಯಾದವರು ಅವನ ತಂದೆ ಹಿರಣ್ಯಧನ್ಯ. ಅರಣ್ಯದ ಮೃದುವಾದ ಬೆಳಕಿನಲ್ಲಿ ತಂದೆ ಮಗನ ಭುಜದ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ತಂದೆಯ ಮುಖದಲ್ಲಿ ಗರ್ವ, ಮಗನ ಕಣ್ಣಲ್ಲಿ ಕನಸುಗಳು. ನೀನು ಕಾಡಿಗಷ್ಟೇ ಸೀಮಿತನಾಗಬಾರದು ಎಂಬ ನಂಬಿಕೆ. ಒಂದು ದಿನ ಏಕಲವ್ಯ ಅರಣ್ಯವನ್ನು ಬಿಟ್ಟು ಹೊರಟ. ಕಲ್ಲಿನ ದಾರಿಯಲ್ಲಿ ಅವನ ಹೆಜ್ಜೆಗಳು ಮುಂದೆ ಸಾಗುತ್ತಿದ್ದವು. ಹಿಂದೆ ಅರಣ್ಯ, ಮುಂದೆ ಹಸ್ತಿನಾಪುರ. ಕಾಲುಗಳಲ್ಲಿ ಧೂಳು, ಮುಖದಲ್ಲಿ ದೃಢ ನಿಶ್ಚಯ. ಅವನು ಪ್ರವಾಸಕ್ಕೆ ಹೊರಟವನಲ್ಲ, ತನ್ನ ವಿಧಿಯನ್ನು ಎದುರಿಸಲು ಹೊರಟವನು. ಗುರು ದ್ರೋಣಾಚಾರ್ಯರ ಮುಂದೆ ನಿಂತಾಗ ಏಕಲವ್ಯ ತಲೆಬಾಗಿದ. ಬಿಲ್ಲನ್ನು ಕೆಳಗಿಟ್ಟ. ಅಹಂಕಾರವಿಲ್ಲ, ಗರ್ವವಿಲ್ಲ, ಶುದ್ಧವಾದ ವಿನಯ ಮಾತ್ರ. ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿ ಎಂಬ ಬೇಡಿಕೆ. ಆದರೆ ಉತ್ತರ ಬಂದದ್ದು ನಿರಾಕರಣೆಯಾಗಿ. ಆಶ್ರಮದಿಂದ ಹೊರಟು ಹೋಗುವಾಗ ಏಕಲವ್ಯ ಒಮ್ಮೆಲೂ ಹಿಂದಿರುಗಿ ನೋಡಲಿಲ್ಲ. ಮುಖದಲ್ಲಿ ನೋವಿತ್ತು, ಆದರೆ ಕುಸಿತವಿರಲಿಲ್ಲ. ಸಾಯಂಕಾಲದ ಬೆಳಕಿನಲ್ಲಿ ಅವನ ನೆರಳು ದೀರ್ಘವಾಗಿ ಹರಡಿತ್ತು. ಮೌನವೇ ಅವನ ಸಂಗಾತಿಯಾಗಿತ್ತು. ಅವನು ಮತ್ತೆ ಅರಣ್ಯಕ್ಕೆ ಮರಳಿದ. ಅರಣ್ಯದ ಮಧ್ಯೆ ಮಣ್ಣಿನಿಂದ ಗುರು ದ್ರೋಣರ ಪ್ರತಿಮೆಯನ್ನು ನಿರ್ಮಿಸಿದ. ಆ ಪ್ರತಿಮೆಯ ಮುಂದೆ ತಲೆಬಾಗಿದ. ಈ ಸಲ ಬೇಡಲಿಲ್ಲ, ಪ್ರತಿಜ್ಞೆ ಮಾಡಿದ. ನಾನು ಕಲಿಯುತ್ತೇನೆ. ಮಳೆ, ಗಾಳಿ, ಬಿಸಿಲು ಯಾವುದೂ ಅವನ ಅಭ್ಯಾಸವನ್ನು ನಿಲ್ಲಿಸಲಿಲ್ಲ. ಎಲೆಗಳ ಸದ್ದು, ಹಾರುವ ಪಕ್ಷಿಗಳು, ಪ್ರಕೃತಿಯ ಪ್ರತಿಯೊಂದು ಚಲನೆಯೂ ಅವನ ಪಾಠವಾಗಿತ್ತು. ಅರಣ್ಯವೇ ಅವನ ಗುರುಕುಲವಾಯಿತು. ವರ್ಷಗಳು ಕಳೆದವು. ಒಂದು ದಿನ ಅರಣ್ಯದ ಅಂಚಿನಲ್ಲಿ ರಾಜಕುಮಾರ ಅರ್ಜುನ ಆಶ್ಚರ್ಯದಿಂದ ನಿಂತಿದ್ದ. ಅವನ ಮುಂದೆ ಏಕಲವ್ಯ, ಶಾಂತವಾಗಿ, ಆತ್ಮವಿಶ್ವಾಸದಿಂದ ಬಿಲ್ಲು ಹಿಡಿದು ನಿಂತ ಯೋಧ. ಅದು ಎರಡು ಲೋಕಗಳ ಮುಖಾಮುಖಿಯಾಗಿತ್ತು. ಗುರುದಕ್ಷಿಣೆಯ ಕ್ಷಣ ಬಂದಾಗ ಏಕಲವ್ಯನ ಮುಖದಲ್ಲಿ ಭಯವಿರಲಿಲ್ಲ. ತ್ಯಾಗದ ಸಂಕಲ್ಪ ಮಾತ್ರ ಸ್ಪಷ್ಟವಾಗಿತ್ತು. ಅದು ಹಿಂಸೆಯ ದೃಶ್ಯವಲ್ಲ, ಅದು ಶ್ರದ್ಧೆಯ ಪರಾಕಾಷ್ಠೆ. ಕೊನೆಯಲ್ಲಿ ಸೂರ್ಯಾಸ್ತದ ಹೊತ್ತಿನಲ್ಲಿ ಏಕಲವ್ಯ ನಿಧಾನವಾಗಿ ಅರಣ್ಯದೊಳಗೆ ನಡೆದು ಹೋದ. ಹಿಂದೆ ಮಣ್ಣಿನ ಪ್ರತಿಮೆ ಮಂಕಾಗಿ ಕಾಣುತ್ತಿತ್ತು. ಅದು ಸೋಲಿನ ನಡೆಯಲ್ಲ, ಅದು ತ್ಯಾಗದ ನಡಿಗೆ.